ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾನು ಆಶಾ ಹೆಗ್ಡೆ ಯುಕೆಯಿಂದ ಕನ್ನಡ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇವತ್ತು ಸ್ವಲ್ಪ ಫ್ರೀ ಇದ್ದೀನಿ, ಯಾಕಂದರೆ ನಿಹಾಗೆ ಸ್ಕೂಲ್ ಇಲ್ಲ, ಸೊ ಅಷ್ಟೊಂದು ರಶ್ ಇಲ್ಲ. ಅದಕ್ಕೆ ನಾನು ಅಂದ್ಕೊಂಡೆ ಓಕೆ ಸ್ವಲ್ಪ ಕ್ಲೀನ್ ಮಾಡೋಣ, ಯಾಕಂದರೆ ಎಲ್ಲ ದಿನ ನಮಗೆ ಕ್ಲೀನ್ ಮಾಡೋಕ್ಕಾಗಲ್ಲ, ಎರಡೆರಡು ಮಕ್ಕಳಿರೋದ್ರಿಂದ ಬ್ಯುಸಿ ಆಗಿಬಿಡ್ತೀನಿ. ಮತ್ತು ಸಂದೀಪ್ ಕೂಡ ರಜೆ ಹಾಕಿದ್ದಾರೆ ಇವತ್ತು. ಅದಕ್ಕೆ ಅಂದ್ಕೊಂಡೆ ಓಕೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ. ಅದರಲ್ಲೂ ನಾನು ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ನಾನು ಯಾವ ರೀತಿ ಫ್ರಿಡ್ಜ್ ಕ್ಲೀನ್ ಮಾಡ್ತೀನಿ ಮತ್ತು ಹೇಗೆ ಆರ್ಗನೈಸ್ ಮಾಡಿರ್ತೀನಿ ಅಂತ ನಿಮಗೆ ಈ ಒಂದು ವ್ಲಾಗಲ್ಲಿ ನಾನು ತೋರಿಸ್ತೀನಿ, ನೋಡ್ಕೊಂಬನ್ನಿ. ಇದು ಬಿಲ್ಟ್ ಇನ್ ಫ್ರಿಡ್ಜು, ಅಂದರೆ ಅವರೇ ಫಿಕ್ಸ್ ಮಾಡಿದ್ದಾರೆ ನಾವು ಮನೆ ತೊಗೊಂಡಾಗಲೇ. ಆದರೆ ಇದು ಸ್ವಲ್ಪ ಚಿಕ್ಕದಾಗಿದೆ ನೋಡಿ, ಒಳಗಡೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿದೆ, ಯಾಕಂದರೆ ನಾವು ಡೈಲಿ ಅಂದರೆ ಆರ್ಗನೈಸ್ ಮಾಡಿ ಇಡೋಕ್ಕಾಗಲ್ಲ. ಒಂದು ತೆಗಿತೀವಿ ಮತ್ತು ಇನ್ನೊಂದು ಜಾಗದಲ್ಲಿ ಇಡ್ತೀವಿ. ಸೊ ಹಾಗಾಗಿ ಇದೆ ನೋಡಿ, ಆ ಕಡೆ ಈ ಕಡೆ ಆಗಿರುತ್ತೆ. ಸೊ ಅದಕ್ಕೆ ಅಂದ್ಕೊಂಡೆ ಓಕೆ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಇವತ್ತು ಅಂತ, ಎಲ್ಲ ಆರ್ಗನೈಸ್ ಮಾಡಿ ಇಡೋಣ ಅಂತ. ನೋಡಿ ಇದು ಅವರು ಅಂದರೆ ಜಸ್ಟ್ ಸ್ಟೋರೇಜ್ಗೆ ಕೊಟ್ಟಿದ್ದಾರೆ ಹಾಫ್ ಆಫ್ ದ ಫ್ರಿಡ್ಜ್. ಮತ್ತು ಹಾಫ್ ಆಫ್ ದ ಫ್ರಿಡ್ಜ್ ಈ ಥರ ಅವ್ರು ಏನು ಮಾಡಿದ್ದಾರೆ, ಫ್ರೋಝನ್ ಐಟಮ್ಸನ್ನು ಇಡೋಕ್ಕೆ ಅಂತ ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಜಾಸ್ತಿ ಫ್ರೋಝನ್ ಐಟಮ್ ಯೂಸ್ ಮಾಡೋದ್ರಿಂದ ಅವರು ಅದನ್ನು ಹಾಫ್ ಮಾಡಿಬಿಟ್ಟಿದ್ದಾರೆ. ಬಟ್ ನಮಗೆ ಅಷ್ಟೊಂದು ಯೂಸ್ ಆಗಲ್ಲ, ನಾವು ಅಷ್ಟೊಂದು ಫ್ರೋಝನ್ ಐಟಮ್ ಯೂಸ್ ಮಾಡಲ್ಲ. ಹಾಗಾಗಿ ನಾವು 2 ಫ್ರಿಡ್ಜನ್ನು ಇಟ್ಕೊಂಡಿದ್ದೀವಿ. ಇದು ನಮ್ಮದು ಹಳೆ ಮನೆಯಲ್ಲಿ ಇರೋ ಫ್ರಿಡ್ಜ್ ಆಗಿತ್ತು. ನಾವು ಇದನ್ನು ಮತ್ತೆ ಸೇಲ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಎನಿವೇ ಇಲ್ಲಿ ಬಿಲ್ಟ್ ಇನ್ ಫ್ರಿಡ್ಜ್ ಸ್ವಲ್ಪ ಸಣ್ಣ ಇರೋದ್ರಿಂದ ನಮಗೆ ಅಷ್ಟು ಸ್ಪೇಸ್ ಸಿಗ್ತಾ ಇರಲಿಲ್ಲ. ಹಾಗೆ ಮತ್ತು ಇಲ್ಲಿ ಅಂದರೆ ನಮಗೆ ಎಕ್ಸ್ಟ್ರಾ ಫ್ರಿಡ್ಜ್ ಇಡೋಕ್ಕೆ ಕೂಡ ಲಕ್ಕೀಲಿ ಈ ಮನೆಯಲ್ಲಿ ಜಾಗ ಇತ್ತು. ಹಾಗಾಗಿ ನಾವು 2 ಫ್ರಿಡ್ಜ್ಗಳನ್ನು ಇಟ್ಕೊಂಡಿದ್ದೀವಿ. ಅದರಲ್ಲೂ ಸ್ವಲ್ಪ ಸ್ಟೋರ್ ಮಾಡಿ ಇಡ್ತೀವಿ ಮತ್ತು ಇದರಲ್ಲೂ ಸ್ವಲ್ಪ ಸ್ಟೋರ್ ಮಾಡಿ ಇಡ್ತೀವಿ. ಇದು ಸ್ವಲ್ಪ ಫ್ರಿಡ್ಜ್ ದೊಡ್ಡದಿದೆ, ಹಾಗೆ ಇದರಲ್ಲಿ ಫ್ರೋಝನ್ ಐಟಮ್ ಇಡೋಕ್ಕೆ ಸ್ವಲ್ಪ ಜಾಗ ಚಿಕ್ಕದಾಗಿದೆ. ಹಾಗಾಗಿ ಇದು ಸ್ವಲ್ಪ ನಮಗೆ ಜಾಸ್ತಿ ಹೆಲ್ಪ್ ಆಗುತ್ತೆ. ಬಟ್ ಇಲ್ಲೂ ಇಟ್ಟಿದ್ದೀವಿ ನಾವು ಫ್ರೋಝನ್ ವೆಜಿಟೇಬಲ್ ಸ್ವಲ್ಪ ಇದೆ. ಈ ಥರ ರೊಟ್ಟಿಗಳನ್ನು ಏನಾದರೂ ನಾವು ತೊಗೊಂಡ್ಬರ್ತಾ ಇರ್ತೀವಿ, ಅದು ಸ್ವಲ್ಪ ಹಾಗೆ ಇದೆ. ಇವಾಗ ಫಸ್ಟ್ ನಾನು ಡೆಟಾಲ್ ಸ್ಪ್ರೇಯಿಂದ ಸ್ವಲ್ಪ ಹೊರಗಡೆ ಮಾತ್ರ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ವೈಟ್ ಇರೋದ್ರಿಂದ ಅಂದರೆ ಮಕ್ಕಳು ಸ್ವಲ್ಪ ಟಚ್ ಮಾಡ್ತಾ ಇರ್ತವೆ, ನಾವು ಹಾಗೆ ಕೂಡ ಅಂದರೆ ಕೆಲವೊಂದು ಸರಿ ಗಲೀಜ್ ಕೈಯಲ್ಲೇ ಅಂದರೆ ಹಾಗೆ ಓಪನ್ ಮಾಡಿಬಿಟ್ಟಿರ್ತೀವಿ, ಅದೆಲ್ಲ ಬೇಗ ಕಲೆಗಳು ಕಾಣಿಸ್ತವೆ. ಸೊ ಅದಕ್ಕೆ ನಾನು ಮೊದಲು ಔಟ್ ಸೈಡ್ ಅಷ್ಟು ಹಾಗೆ ಆ ಥರ ರಬ್ಬರ್ಗಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನಿಹಾ ಕೂಡ ಪಾಪ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ಅವಳಿಗೂ ಒಳ್ಳೆ ಟೈಮ್ ಪಾಸ್ ಆಯಿತು ಸ್ವಲ್ಪ ಹೊತ್ತು. ಈ ಫ್ರಿಡ್ಜ್ ಕ್ಲೀನಿಂಗ್ ಕೆಲಸ ನೋಡೋಕ್ಕೆ ಈಸಿ ಅನಿಸುತ್ತೆ, ಬಟ್ ನನಗೆ ಎಷ್ಟು ಅವರ್ಸ್ ತೊಗೊಂಡು ಆಲ್ಮೋಸ್ಟ್ 3 ಅವರ್ಸ್ ಆಗಿದೆ ನನಗೆ 2 ಫ್ರಿಡ್ಜ್ ಸೇರಿ. ಅದರಲ್ಲಿ ಸ್ವಲ್ಪ ಡೀಪ್ ಕ್ಲೀನಿಂಗ್ ಬೇರೆ ಮಾಡಿದ್ನಲ್ಲ, ಎಲ್ಲ ಸಾಮಾನು ಎತ್ತಿ ಇಟ್ಟೆ ಮತ್ತು ವಾಪಸ್ ಇಡಬೇಕಾಯಿತು. ಅಲ್ಲೆಲ್ಲ ಪ್ರತಿಯೊಂದು ಎಡ್ಜಸ್ಸು ಎಲ್ಲ ನೀಟಾಗಿ ಒರೆಸಿ ಮತ್ತು ಎಲ್ಲದನ್ನು ಸರಿಯಾಗಿ ಜೋಡಿಸಿ ಇಟ್ಟೆ. ಕೆಲವೊಂದು ಕಡೆ ಅದೆಲ್ಲ ಬಿದ್ದಿರೋ ಫುಡ್ಡೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಕಲೆಗಳಾಗಿತ್ತು, ಅದನ್ನೆಲ್ಲ ನೀಟಾಗಿ ಅಂದರೆ ಸ್ವಲ್ಪ ತಿಕ್ಕಿ ಒರೆಸ್ಬೇಕಾಯ್ತು. ಹಾಗಾಗಿ ನನಗೆ ಇದು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡು. ನಾನು ಕ್ಲೀನ್ ಮಾಡೋ ದಿನ ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನಾನು ಏನು ಮಾಡಿದೆ, ಅಷ್ಟು ಥಿಂಗ್ಸ್ಗಳನ್ನು ಫಸ್ಟು ಹೊರಗೆ ಇಟ್ಕೊಂಡ್ಬಿಟ್ಟೆ. ಸಮ್ಟೈಮ್ ನಿಮಗೆ ಇಲ್ಲಿ ವೆದರ್ ಅಂದರೆ ತುಂಬ ಬಿಸಿ ಇದ್ದರೆ ಅದು ಇಷ್ಟೊತ್ತವರೆಗೆ ನೀವು ತೆಗೆದಿಟ್ಬಿಟ್ರೆ ಫುಡ್ಡೆಲ್ಲ ಹಾಳಾಗೋಗುತ್ತೆ. ಸೊ ಅದನ್ನು ಮಾತ್ರ ನೋಡ್ಕೊಬೇಕಾಗತ್ತೆ ನಾವು ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಸ್ವಲ್ಪ ವೆದರ್ನ. ಸೊ ನನಗೆ ವೆದರ್ ಚೆನ್ನಾಗಿರೋದ್ರಿಂದ ಅದು ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗಾಗಿ ಅಷ್ಟು ಹೊರಗೆ ಇಟ್ಟು ನೀಟಾಗಿ ಎಲ್ಲ ತೊಳೆದು ಅದು ಸ್ವಲ್ಪ ಡ್ರೈ ಅಪ್ ಆದಮೇಲೆ ನಾನು ಮತ್ತೆ ಸಾಮಾನುಗಳನ್ನೆಲ್ಲ ನೀಟಾಗಿ ಜೋಡಿಸಿ ಇಟ್ಟೆ. ನೋಡಿ ಇವಾಗ ಸ್ವಲ್ಪ ಕ್ಲೀನಾಗಿ ಶೈನಿಯಾಗಿ ಕಾಣ್ತಾ ಇದೆಯಲ್ವಾ? ಹಾಗೆ ಇರುತ್ತೆ 1-2 ದಿನ, ಮತ್ತೆ ನಾರ್ಮಲ್ ಆಗಿ ಮತ್ತೆ ಡರ್ಟಿ ಆಗಿಬಿಡುತ್ತೆ. ಬಟ್ ಏನೋ ಒಂಥರ ಕ್ಲೀನ್ ಮಾಡಿದ ದಿನ ಸಖತ್ ಖುಷಿ ಇರುತ್ತೆ. ಪಾಪ ನೇಹ ಎಲ್ಲ ಒಂದೊಂದೇ ಸಾಮಾನುಗಳನ್ನು ಮತ್ತೆ ಕೊಡ್ತಾ ಇದ್ಲು ನನಗೆ ಎತ್ತಿಡೋಕ್ಕೆ. ನಾನು ಈ ಥರ ಗಾಜಿನ ಬಾಟಲ್ಸ್ಗಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಒಂದು ಕಡೆ ಇಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೆಳಗಿನ ಶೆಲ್ಫಲ್ಲಿ ಮಿಲ್ಕ್ ಕ್ಯಾನ್ ಸಿಗುತ್ತೆ ನಮಗೆ ಇಲ್ಲಿ, ಆ ಥರ ಮಿಲ್ಕ್ ಕ್ಯಾನ್ಗಳನ್ನು ಇಡ್ತಾ ಇದ್ದೀನಿ. ಹಾಗೆ ಟಾಪ್ ಒನ್ನಲ್ಲಿ ಇದು ಪ್ಯೂರೀಸ್ ಇರುತ್ತಲ್ಲ, ಗಾರ್ಲಿಕ್ ಪ್ಯೂರಿ ಮತ್ತು ಜಿಂಜರ್ ಪ್ಯೂರಿ, ಅದನ್ನು ನಾನು ಯೂಸ್ ಮಾಡ್ತೀನಿ ಸಮ್ಟೈಮ್ಸು. ಅದನ್ನು ಕೂಡ ಮೇಲ್ಗಡೆ ಇಡ್ತಾ ಇದ್ದೀನಿ, ಎಲ್ಲ ಒಟ್ಟಿಗೆ ಇಡ್ತಾ ಇದ್ದೀನಿ ನನಗೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ.
ಮತ್ತು ನಾನು ಈ ಥರ ಎಕ್ಸ್ಟ್ರಾ ಏನು ಪದಾರ್ಥಗಳು ಉಳಿದಿರುತ್ತೋ ಅದನ್ನು ನಾರ್ಮಲಿ ನಾನು ಈ ಫ್ರಿಜ್ಜಲ್ಲೇ ಇಡ್ತೀನಿ, ಅಂದರೆ ಒಂದೇ ಶೆಲ್ಫಲ್ಲಿ ಇಡ್ತೀನಿ ಆ ಥರ ಚಿಕ್ಕ ಚಿಕ್ಕ ಬೌಲ್ಗಳಲ್ಲಿ. ಹಾಗೆ ಗಾರ್ಲಿಕ್ ಮತ್ತು ಜಿಂಜರ್ ಒಂದು ಕಡೆ ಇಡ್ತೀನಿ ಒಂದು ಪುಟಾಣಿ ಬೌಲಲ್ಲಿ, ಮತ್ತು ಲೆಮನ್ ಕಟ್ ಮಾಡಿದರೆ ಕೂಡ ಅದನ್ನು ಹಾಗೆ ಇಡಲ್ಲ, ಇಲ್ಲ ಕಲೆ ಆಗೋಗುತ್ತೆ ಅಂತ ಅದನ್ನು ಕೂಡ ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಇಡ್ತೀನಿ. ಮತ್ತು ನಾವು ಬೆಳಿಗ್ಗೆ ಕಾರ್ನ್ಫ್ಲೆಕ್ಸ್ ತಿನ್ನೋದ್ರಿಂದ ಯಾವಾಗಲೂ ಸ್ವಲ್ಪ ಹಣ್ಣುಗಳೆಲ್ಲ ಉಳಿದಿರತ್ತಲ್ಲ ಅದನ್ನು ಕೂಡ ನಾನು ಒಂದು ಪ್ಲೇಟಲ್ಲಿ ಈ ಥರ ಮಾಡಿ ಒಟ್ಟಿಗೆ ಇಡ್ತೀನಿ. ಆದಷ್ಟು ಆಯಾಯ ಫುಡ್ ಯಾವುದಕ್ಕೆ ಮ್ಯಾಚ್ ಆಗುತ್ತೋ ಅದನ್ನೆಲ್ಲ ಒಟ್ಟೊಟ್ಟಿಗೆ ಇಡ್ತೀನಿ. ಮತ್ತು ನಾನು ಜಾಸ್ತಿ ಏನು ಮಾಡ್ತೀನಿ, ವೆಜಿಟೇಬಲ್ಸ್ ಎಲ್ಲ ಇವಾಗ 2-3 ದಿನಕ್ಕೆ ಆಗುತ್ತೆ ಅಂತ ಅದನ್ನು ಚಾಪ್ ಮಾಡಿ ಎಲ್ಲ ಇಡಲ್ಲ, ಮತ್ತು ಪೇಸ್ಟ್ಗಳನ್ನು ಮಾಡಿ ಇಡೋದು ಆ ಥರ ನಾನು ನೋಡಿದ್ದೀನಿ ತುಂಬ ಜನ ಮಾಡ್ತಾರೆ. ಆದರೆ ನನಗೆ ಅಷ್ಟು ಅದೇನೋ ಕಂಫರ್ಟೇಬಲ್ ಅನಿಸಲ್ಲ. ಬಟ್ ಐ ಪ್ರಿಫರ್ ಅದೇ ಏನಂತೀರ ಫ್ರೆಶ್ ಫುಡ್ ಇಷ್ಟ ನನಗೆ. ಸೊ ಅದಕ್ಕೆ ನಾನು ವೆಜಿಟೇಬಲ್ಸ್ನೆಲ್ಲ ಆಯಾಯ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ತೀನಿ. ಮತ್ತು ಈ ಥರ ಕೊರಿಯಾಂಡರ್ಗಳನ್ನು ಅದರ ಅಂದರೆ ಸೊಪ್ಪಿರುತ್ತಲ್ಲ ಅದನ್ನು ನಾನು ಮಾತ್ರ ಒಂದು ಕರಡಿಗೆ ಬೌಲಲ್ಲಿ, ಕರಡಿಗೆ ಏನಂತಾರೆ ಕನ್ನಡದಲ್ಲಿ ನನಗೆ ಮರ್ತೇ ಹೋಯ್ತದು, ಬಾಕ್ಸಲ್ಲಿ ಹಾಕಿ ಇಡ್ತೀನಿ, ಫ್ರೆಶ್ ಆಗೇ ಇರುತ್ತೆ. ಮತ್ತು ಕರಿ ಲೀವ್ಸ್ ಕೂಡ ಅದನ್ನು ಪ್ಲಾಸ್ಟಿಕ್ ಬ್ಯಾಗಲ್ಲೇ ಇಡ್ತೀನಿ. ಇಲ್ಲಿ ಹಾಗೇ ಬರುತ್ತೆ, ಅದು ಕೂಡ ಅದೇ ಪ್ಲಾಸ್ಟಿಕ್ ಬ್ಯಾಗಲ್ಲೇ ಇಟ್ಟರೆ ಫ್ರೆಶ್ ಆಗಿರುತ್ತೆ ಅಂತ ನಾನು ಹಾಗೇ ಇಡ್ತೀನಿ. ಇಲ್ಲಿ ಈ ಥರ ಅಂದರೆ ಇಂಡಿಯಾದಲ್ಲಾದರೆ ನೀವು ನೋಡಿ ಲೂಸ್ ತರ್ತೀರಲ್ಲ, ಇಲ್ಲಿ ನೋಡಿ ನನಗೆ ಎಲ್ಲ ಪ್ಯಾಕೆಟ್ಗಳಲ್ಲೇ ಬರೋದ್ರಿಂದ ಅದನ್ನು ಯಾವುದನ್ನು ಹೊರಗಡೆ ತೆಗೆದಿಡಬೇಕು ಅಂತ ಇಲ್ಲ. ಆ ಥರ ಪ್ಯಾಕೆಟ್ಗಳನ್ನೇ ಸಪ್ರೇಟ್ ಮಾಡಿ ಇಡ್ಬೋದು, ಅದು ಸ್ವಲ್ಪ ಈಸಿ ಆಗುತ್ತೆ. ಮತ್ತು ತುಂಬ ಫ್ರೆಶ್ ಆಗಿ ಕೂಡ ಇರುತ್ತೆ, ಜಾಸ್ತಿ ದಿನ ಇರುತ್ತೆ, ಬೇಗ ಹಾಳಾಗಲ್ಲ. ನೋಡಿ ಇವಾಗ ನನಗೆ ಆಲ್ಮೋಸ್ಟ್ ಎಲ್ಲ ಆರ್ಗನೈಸ್ ಮಾಡಿ ಇಟ್ಟಾಯಿತು. ಹಣ್ಣುಗಳನ್ನೇ ಒಂದು ಕಡೆ ಇಟ್ಟಿದ್ದೀನಿ, ಮತ್ತು ಬೇರೆ ಬೇರೆ ಥರದ ವೆರೈಟಿ ಇದೆ ಯೋಗರ್ಟ್ ಇದೆ ಅದನ್ನು ಒಂದು ಕಡೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಫ್ರೋಝನ್ ಐಟಮನ್ನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ನಾನು ಮಾತ್ರ ಒಂದೊಂದೇ ಸಪ್ರೇಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಹೊತ್ತು ಇದನ್ನು ಹೊರಗಡೆ ತೆಗೆದಿಡೋಕ್ಕಾಗಲ್ಲ. ಹಾಗಾಗಿ ಒಂದೊಂದೇ ಬಾಕ್ಸ್ಗಳನ್ನು ಸ್ವಲ್ಪ ಹೊರಗೆ ಇಟ್ಟೆ ಒಂದು 5 ಮಿನಿಟ್ಸಲ್ಲಿ. ಮತ್ತು ಇದನ್ನು ತುಂಬ ಜಾಸ್ತಿ ಡೀಪ್ ಕ್ಲೀನ್ ಕೂಡ ಮಾಡಿಲ್ಲ, ಹಾಗೆ ಸ್ವಲ್ಪ ವಾಶ್ ಮಾಡಿ ಆದಷ್ಟು ಬೇಗ ಕ್ವಿಕ್ಕಾಗಿ ನಾನು ಕ್ಲೀನಿಂಗ್ ಮುಗಿಸಿ ಮತ್ತು ಒಳಗಡೆ ಇಡ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಹೊರಗಿಡೋದಕ್ಕೆ ಆಗದೇ ಇರೋದ್ರಿಂದ ನಾಲ್ಗೆ ಕೆಲವೊಂದು ಸರಿ ಹೊರಳೋದೇ ಇಲ್ಲ, ಕನ್ನಡ ಮಾತಾಡ್ತಾ ಅದೊಂಥರ ಟಂಗ್ ಟ್ವಿಸ್ಟರ್, ಕೆಲವೊಂದು ವರ್ಡ್ಗಳು ಹಾಗೇ ಸ್ಟಕ್ ಆಗಿಬಿಡುತ್ತೆ. ಸೊ ಫುಲ್ ಸುಸ್ತಾಯಿತು. ಇವಾಗ ಜಸ್ಟ್ ಒಂದು ಫ್ರಿಡ್ಜ್ ಕ್ಲೀನ್ ಮಾಡಿದೆ, ಇವಾಗ ಇನ್ನೊಂದು ಮಾಡಬೇಕು. ಸಾಕಾಯಿತು. ಸೊ ಇಲ್ಲಿ ಫ್ರೆಶ್ ಕೋಕೋನಟ್ ವಾಟರ್ ಸಿಗಲ್ಲ, ಸೊ ನಾವು ಅದಕ್ಕೆ ಈ ಥರ ಕೋಕೋನಟ್ ವಾಟರ್ನ ಕುಡಿತೀವಿ. ಇದು ಈ ಥರ ಪ್ಯಾಕೇಜಲ್ಲಿ ಬರುತ್ತೆ. ಸೊ ಒಂದು ಸ್ವಲ್ಪ ಕುಡ್ಕೊಂಡು ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ. ಫುಲ್ ಸ್ವೆಟ್ ಆಗ್ತಾ ಇದೆ. ಇದು ಅಷ್ಟು ಟೇಸ್ಟ್ ಇರಲ್ಲ, ನಾವು ಇಂಡಿಯಾದಲ್ಲಿ ಕುಡಿತೀವಲ್ಲ ಆ ವಾಟರ್ ಅಷ್ಟು, ಕೋಕೋನಟ್ ವಾಟರ್ ಅಷ್ಟು ಟೇಸ್ಟ್ ಇರಲ್ಲ. ಬಟ್ ಇಲ್ಲಿ ಸಿಗೋದಿಲ್ವಲ್ಲ, ಸೊ ಅನಿವಾರ್ಯವಾಗಿ ನಾವು ಇದನ್ನು ಯೂಸ್ ಮಾಡಬೇಕು. ಸೊ ಇವಾಗ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡಾಯ್ತು, ಮತ್ತು ಇನ್ನೊಂದು ಫ್ರಿಡ್ಜನ್ನು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಇವಾಗ. ಓಕೆ, ಸೊ ಅದನ್ನು ನೋಡ್ಕೊಂಬನ್ನಿ. ಇದೂ ಅಷ್ಟೇ, ನಾನು ಫಸ್ಟ್ ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಹೇಗೆ ಹೊರಗಡೆ ಕ್ಲೀನ್ ಮಾಡ್ಕೊಂಡಿದ್ನೋ ಹಾಗೆ ಇಲ್ಲೂ ಅಷ್ಟೇ ಫಸ್ಟು ಇದನ್ನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಂದರೆ ಅದು ನಮ್ಮದು ಫಿಂಗರ್ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಮೊದಲು ನಾನು ಕ್ಲೀನ್ ಆಗಲಿ ಅಂತ ಎಲ್ಲ ಒರೆಸ್ಕೊಂಡು ನೀಟಾಗಿ ಡೆಟಾಲ್ ಸ್ಪ್ರೇ ಹಾಕಿ ಎಲ್ಲ ಮಾಡಿಕೊಂಡೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ ಒಳಗಡೆ ಯಾವುದೇ ರೀತಿಯ ಸ್ಪ್ರೇ ಆಗಲಿ ಅಥವಾ ಬೇರೆ ಕೆಮಿಕಲ್ಸ್ ಆಗಲಿ ಯೂಸ್ ಮಾಡಿಲ್ಲ. ಯಾಕಂದರೆ ನಾವು ಅದು ಫುಡ್ ಐಟಮ್ಸ್ ಇಡೋದ್ರಿಂದ ನನಗೆ ಅದು ಡೇಂಜರ್ ಅನ್ನಿಸ್ತು, ಒಳ್ಳೇದಲ್ಲ ಅನಿಸ್ತು. ಹಾಗಾಗಿ ನಾನು ಜಸ್ಟ್ ನಾರ್ಮಲ್ ವಾಟರಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲ ಅದೇ ಅಂಟ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂತು ನನಗೆ. ಮತ್ತು ಇವಾಗ ಕ್ಲೀನ್ ಆದ ತಕ್ಷಣ ನಾನು ಎಲ್ಲ ವೆಜಿಟೇಬಲ್ಸ್ಗಳನ್ನು ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಕೆಲವೊಂದು ವೆಜಿಟೇಬಲ್ಸ್ ಅಂದರೆ ನಾವು ಡಿಫ್ರೆಂಟ್ ಶಾಪಿಂದ ತೊಗೊಂಬರ್ತೀವಲ್ಲ ಅದು ಡಿಫ್ರೆಂಟ್ ಪ್ಯಾಕೇಜಲ್ಲಿ ಬರುತ್ತೆ. ಹಾಗಾಗಿ ನಾನು ಅಂದರೆ ನನಗೆ ಆದ್ರೂ ಜಾಸ್ತಿ ಇಲ್ಲಿ ಪ್ಯಾಕೇಜಲ್ಲೇ ಬರೋದ್ರಿಂದ ಈಸಿ ಆಗುತ್ತೆ ಇಟ್ಕೊಳ್ಳೋಕ್ಕೆ. ನೋಡಿ ಈ ಥರ ಆರ್ಗನೈಸ್ ಮಾಡಿ ಇಟ್ಟಾಯಿತು. ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದೆ ನೋಡಿ ವೆಜಿಟೇಬಲ್ಸ್ ಎಲ್ಲಾನು.
ಈ ಫ್ರಿಡ್ಜ್ ಕ್ಲೀನ್ ಮಾಡ್ತಾ ನಾನು ಸ್ವಲ್ಪ ಚೇಂಜಸನ್ನು ಮಾಡಿದೆ. ಆ ಫ್ರಿಡ್ಜಲ್ಲಿ ನಾನು ಎಲ್ಲ ಒಟ್ಟಿಗೆ ಥಿಂಗ್ಸ್ಗಳನ್ನ ಹೊರಗಿಟ್ಟಿದ್ದೆ ಅಲ್ವಾ, ನನಗೆ ಅದು ಸ್ವಲ್ಪ ಡಬಲ್ ಕೆಲಸನೋ ಏನೋ ಅನ್ನಿಸ್ತು. ಇವಾಗ ನಾನು ಒಂದೊಂದೇ ಶೆಲ್ಫ್ಗಳನ್ನು ಕ್ಲೀನ್ ಮಾಡಿ ಮತ್ತೆ ಹಾಗೆ ವಾಪಸ್ ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಇದು ನನಗೆ ಈಸಿ ಆಯಿತು ಅಂತ ಅನಿಸ್ತು. ಸೊ ನಿಮಗೆ ಅದು ಯಾವ ರೀತಿ ನಿಮಗೆ ಈಸಿ ಆಗುತ್ತೋ ಆ ಥರ ಮಾಡಿ. ಬಟ್ ನನಗೆ ಸೆಕೆಂಡ್ ಒನ್ ಸಖತ್ ಈಸಿ ಆಯಿತು. ಅಂದರೆ ಒಂದು ಶೆಲ್ಫಿಂದ ಸಾಮಾನುಗಳನ್ನು ತೆಗೆಯೋದು, ಹೊರಗಿಡೋದು, ಮತ್ತೆ ಕ್ಲೀನ್ ಮಾಡಿ ತಕ್ಷಣ ಹಾಗೆ ಮತ್ತೆ ವಾಪಸ್ ಇಡೋದು. ಅಂದರೆ ಯಾವುದೇ ರೀತಿಯ ಸಾಮಾನುಗಳು ಕೂಡ ಅಂದರೆ ಥಿಂಗ್ಸ್ಗಳು ಮಿಕ್ಸ್ ಆಗಿಲ್ಲ. ಸೊ ಇದೇ ಈಸಿ ಆಯಿತು. ಇಲ್ಲೂ ಅಷ್ಟೇ ನಾನು ಎಲ್ಲ ಫ್ರೂಟ್ಸ್ ಒಂದು ಸೈಡು, ಮತ್ತು ಯೋಗರ್ಟ್ ಒಂದು ಕಡೆ, ಹಾಗೆ ತಿನ್ನೋ ಐಟಮ್ ಇಲ್ಲಿ ಬ್ರೆಡ್ ಒಂದಷ್ಟು ಇತ್ತು ಅದೆಲ್ಲ ಒಂದು ಕಡೆ, ಮತ್ತು ಮಿಲ್ಕ್ ಒಂದು ಕಡೆ, ಅಲ್ಲಿ ಉಪ್ಪಿನಕಾಯಿ ಬಾಟಲ್ ಇದೆ ಅದನ್ನು ಆಮೇಲೆ ಇಡ್ತೀನಿ. ಅದು ಇವಾಗ ಸದ್ಯ ಅಲ್ಲಿದೆ. ಮತ್ತು ವೆಜಿಟೇಬಲ್ಸ್ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಈ ಫ್ರಿಜ್ಜಲ್ಲೂ ಅಷ್ಟೇ ನಾನು ಫ್ರೀಝರ್ ಐಟಮ್ಗಳನ್ನು ಬೇಗ ಬೇಗ ಕ್ವಿಕ್ಕಾಗಿ ತೆಗೆದು ಹಾಗೆ ಸ್ವಲ್ಪ ಕ್ವಿಕ್ಕಾಗಿ ಕ್ಲೀನ್ ಮಾಡಿ ಮತ್ತೆ ವಾಪಸ್ಸು ಬೇಗ ಇಟ್ಬಿಟ್ಟಿದ್ದೀನಿ. ಅದೇ ಮೊದಲೇ ಹೇಳ್ದಂಗೆ ಜಾಸ್ತಿ ಹೊತ್ತು ಹೊರಗಡೆ ಇಡೋಕ್ಕಾಗಲ್ಲ ಅಂತ. ಇಲ್ಲಿ ನೋಡ್ಬೋದು ಅದೇ ಕೆಲವೊಂದು ಫ್ರೋಝನ್ ಐಟಮ್ಗಳು ಇದೆ, ಅದನ್ನು ನಾನು ಮತ್ತೆ ವಾಪಸ್ಸು ಜೋಡಿಸಿ ಇಡ್ತಾ ಇದ್ದೀನಿ. ಇವಾಗ ನೀವು ಫ್ಲೋರ್ ನೋಡಿ ಎಷ್ಟು ಗಲೀಜಾಗಿದೆ ಅಂದರೆ ಅದು ಫುಡ್ ಕ್ಲೀನ್ ಮಾಡಿದ್ದೆಲ್ಲ ಹೇಗೆ ಕೆಳಗಡೆ ಬಿದ್ದಿದೆ. ನನಗೆ ಇದು ಕ್ಲೀನ್ ಮಾಡೋಕ್ಕೆ ಎಷ್ಟು ಹೊತ್ತು ತೊಗೊಂಡು ನಾನು ಮತ್ತೆ ಎಲ್ಲ ತೆಗೆದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ನಲ್ವ, ಅದೂ ನೋಡಿ ಇಲ್ಲಿ ಹೇಗೆ ಕಾಣ್ತಾ ಇದೆ. ಸೊ ನನಗೆ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಇದಕ್ಕೆ ತೊಗೊಂಡು ನೀಟಾಗಿ ಎಲ್ಲ ತೆಗೆದು ಮತ್ತು ಅದನ್ನು ಒಂದು ಕಡೆ ಎಲ್ಲೂ ಅಂದರೆ ಅಲ್ಲಿ ಹಾಕೋಕ್ಕಾಗಲ್ಲ. ನೀಟಾಗಿ ಫುಡ್ ವೇಸ್ಟ್ ಅಂದರೆ ಫುಡ್ ವೇಸ್ಟ್ ಹಾಕಬೇಕಾಗತ್ತೆ, ಮತ್ತು ಪೇಪರ್ ಈ ಥರ ಪ್ಲಾಸ್ಟಿಕ್ಗಳಿದ್ರೆ ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ನೀಟಾಗಿ ಆಯಾಯ ಡಸ್ಟ್ಬಿನ್ನಲ್ಲಿ ಹಾಕಬೇಕಾಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಒಂದು ಕ್ಲೀನಿಂಗ್ ಬ್ಲಾಗ್ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಬಟ್ ಬ್ಯಾಕ್ ಅಂತೂ ತುಂಬಾ ನೋಯ್ತಾ ಇದೆ, ಯಾಕಂದರೆ ಜಾಸ್ತಿ ಬಗ್ಗೆ ಎದ್ದು ಮಾಡಬೇಕಾಗತ್ತೆ, ಕುತ್ಕೊಂಡು ನಿಂತ್ಕೊಳ್ಬೇಕಾಗತ್ತೆ, ಮತ್ತು ಮಕ್ಕಳು ಬೇರೆ ಮಧ್ಯೆ ಮಧ್ಯೆ ಬರ್ತಾ ಇದ್ರು, ಅವರಿಗೂ ಕೂಡ ಅಟೆನ್ಷನ್ ಕೊಡಬೇಕಾಗತ್ತೆ. ಹಾಗೆ ಸಂದೀಪ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು, ಯಾಕಂದರೆ ಇಬ್ಬರು ಮಕ್ಕಳನ್ನು ನೋಡ್ಕೊಳ್ತಾ ಇದ್ರು ಪಾಪ ಅವರು. ಇಲ್ಲಾಂದರೆ ಒಬ್ಬರಿಗೆ ಈ ಥರ ಮಾಡಬೇಕು ಮಕ್ಕಳನ್ನ ಬಿಟ್ಕೊಂಡು ಹೋದರೆ ಕಷ್ಟ ಆಗುತ್ತೆ. ಅವ್ರಿಗೆ ರಜೆ ಇರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಯಿತು. ಹಾಗೆ ನಿಹಾ ಕೂಡ ನನಗೆ ಹೆಲ್ಪ್ ಮಾಡಿದ್ಲು ಪಾಪ. ಅವಳು ಥಿಂಗ್ಸ್ಗಳನ್ನೆಲ್ಲ ಆ ಕಡೆ ಈ ಕಡೆ ಮೂವ್ ಮಾಡೋದೆಲ್ಲ ಮಾಡ್ತಾ ಇದ್ದು, ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ಲು, ಆಮೇಲೆ ಬೋರ್ ಆಯಿತು ಅಂತ ಹೊರಟೋದ್ಲು. ಓಕೆ, ಸೊ ಓವರಾಲ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಈ ಒಂದು ವ್ಲಾಗನ್ನು ಅಂತ ನಾನು ಅಂದ್ಕೊಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಬೇರೆ ಡಿಫ್ರೆಂಟ್ ವ್ಲಾಗ್ಗಳ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ಖುಷಿಯಾಗಿ ನನ್ನ ವ್ಲಾಗ್ಗಳನ್ನು ವಾಚ್ ಮಾಡ್ತಾ ಇರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್, ನಮಸ್ಕಾರ, ಥ್ಯಾಂಕ್ ಯು.